ಅಮ್ಮ ಭೂಮತಿ, ಬ್ರಹ್ಮಾಂಡವೇ ನಿನ್ನ ಬುರುಡಿದಲ್ಲಿ ಇರಿಸಿಕೊಂಡು ಸುಂದರ ನಿನ್ನ ರೈತ ಮಗನನ್ನು ಸದಾ ಉದ್ಧರಿಸನೆಂದು ನಿನ್ನಲ್ಲಿ ಬೇಡಿಕೊಳ್ಳುವ ತಾಯಿ, ಬೇಡಿಕೊಳ್ಳುವೆ. ಒಬ್ಬತ್ತಿಗೆ 20 ಹನಿ ರೈತನ ಬೆವರು ಕುಡಿದು ಹಡಿದಾವರುಗಳಲ್ಲಿ ಇಟ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನಾಗಿ ಮಾಡಿಸಿದ ಈ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ಎಂದು ಘೋಷಣೆ ಕೂಡ ಮಾಡಿದಿ. ಆದರೆ ಇಂದಿಲ್ಲದೆ ರೈತನೇ ಸಿಗುವುದು ಸ್ವತಂತ್ರ. ಕಟ್ಟಕ ವ್ಯಾಪಾರಿ ಕೈಯಲ್ಲಿ ಸಿಕ್ಕು ಒದ್ದಾಡ್ತಿದೆ ಈ ರೈತನ ಕತ್ತು. ನಿನ್ನ ಪಾದ ಕಮಲ ಬಿದ್ದು ನಾನು ಸ್ವಾಮಿ, ನಂಬಿದವರಿಗೆ ಯಾವತ್ತು ಕೈ ಬಿಟ್ಟಳಲ್ಲ ಈ ತಾಯಿ. ಬಡವ ಶ್ರೀಮಂತರೆಂಬ ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಂದೇ ಎಂಬ ಭಾವದಿಂದ ಈ ಭೂಮಿ ತಾಯಿಯನ್ನು ನಾವು ಮುಟ್ಟಿದ್ರೆ ಆ ಮಣ್ಣು ಚಿನ್ನವಾಗುವುದರಲ್ಲಿ ಸಂದೇಹವಿಲ್ಲರಿ ನಮ್ಮ ಬಾಳು. ನಿಜೇ ಗಂಗಾ, ನಸಿಕಿನಲ್ಲಿ ಎದ್ದು ಎತ್ತಿ ಎಮ್ಮೆಗಳನ್ನು ಬಿಟ್ಟು ಕಸವನ್ನು ಗೂಡಿಸಿ ನೆತ್ತಿ ಮೇಲೆ ಹೊತ್ತುಕೊಂಡು ತಿಪ್ಪಿಗೆ ಅನ್ನ ಹಾಕವೇ ಜಗಕ್ಕೆ ಅನ್ನದಾತ. ಚಿನ್ನದ ಬೆಳೆ ಕೊಟ್ಟು ಹೊನ್ನಿನ ಮನೆ ಕಟ್ಟಿಸೆಂದು ಮುಗಿಲೆದ್ದ ತುಂಬಿ ನಿಂತ ಬೆಳೆಯನ್ನು ಆ ಜಲದ ಬುಡವನ್ನು ಕಿತ್ತಿ ಬಿಸಾಕ್ತಿದಾರಲ್ಲ ಈಗಿನ ವ್ಯಾಪಾರಿಸಿ ಕಟಕ ಶ್ರೀಮಂತರು. ಅಲ್ಲದೆ ಮನೆ ಅಡಿಚಡಿಗಾಗಿ 100 ಚೀಲ ಶಂಗ ಸೂರ್ಪನ ಮಾರಿದರು, ಬರೀ ಅಡತಿ ಅಂಗಡಿ ಪಾಲಾಗಿ ಹೋಯ್ತು. ಅಂದಾಗ ಇಷ್ಟು ಬೆಳೆ ತುಂಬಿ ನಿಂತರು ಕೈಯಲ್ಲಿ ಒಂದು ಕಾಸಿಲ್ಲ ಈ ರೈತನಿಗೆ. ಸ್ವಾಮಿ, ಮನೆ ಖರ್ಚು, ಬೀಜ ಗೊಬ್ಬರಗಳ ರೇಟು ಕೂಡ ಹೆಚ್ಚಾಗಿದೆ. ಅದಕ್ಕಾಗಿ ನಮ್ಗೆಲ್ಲ ಈ ರೀತಿ ಕಷ್ಟ ಬಂದಿರಬಹುದು, ಅಲ್ಲಿ ಇಲ್ಲಿ ಸಾಲ ಮಾಡಿರ್ಬೋದು. ಆದ್ರೆ ಈ ವರ್ಷ ಬೆಳೆ ಚೆನ್ನಾಗಿದೆ, ಈ ವರ್ಷ ಬಂದಿನ ಮಾರಿನಲ್ಲಿ ಏನಾದ್ರೂ ಸಂಪಾದನೆ ಮಾಡಬಹುದಲ್ಲ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಾಗಿ ಶರೀರ, ಮಣ್ಣಿನಿಂದ ಚಿನ್ನ ಹೋಗಬೇಕು ಗಂಗಾ. ಅದರಲ್ಲಿ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತ ಬೆಳೆಯಲ್ಲಿ ತಮ್ಮನ ಮದುವೆ ಕಾರ್ಯ ಮುಗಿಸಿ ಬಿಡೋಣ. ಹೌದು ಸ್ವಾಮಿ, ತಂದೆ ತಾಯಿಲದ ತಪ್ಪಲೇ ನನ್ನ ಮೈದುನ. ಅವನಿಗೆ ಒಂದು ದಾರಿ ಇಡಿಸೋದು ನಮ್ಮ ಜವಾಬ್ದಾರಿ ರೀ. ಅಷ್ಟೇ ಅಲ್ಲ, ಅವನೀಗ 25 ವರ್ಷಕ್ಕೆ ಕಾಲಿಡ್ತಿದ್ದಾನೆ. ಆದಷ್ಟು ಬೇಗನೆ ಅವನಿಗೊಂದು ಮದುವೆ ಮಾಡಿಸ್ಬೇಕು. ಯಾಕಂದ್ರೆ ಯಾವ ನೋಡಿದ್ರು ಬರೀ ಕುಸ್ತಿ ಕಬಡ್ಡಿ ಅಂತ ಬರೀ ಊರು ಅಲಿತಿದ್ದಾನೆ ಅವನು. ಅವನಿಗೊಂದು ಮದುವೆ ಮಾಡಿಸಿ ಈ ಮನೆ ದಾರಿ ಹಿಡಿಸಿದ್ರೆ ಆಯ್ತಲ್ಲ. ಅಣ್ಣ, ಅತ್ತಿಗೆ ಈಗ ಬಂದೇನಪ್ಪ. ಹೌದಣ್ಣ, ಈಗ ತಾನೇ ಬಂದೆ. ಏನಪ್ಪ ಮೈದುನ, ಬರೀ ಕುಸ್ತಿ ಕಬಡ್ಡಿ ಅಂತ ಊರು ತಿರುಗ್ತಾ ಇದೀಯಾ? ಯಾಕೋ ಮನೆಯಲ್ಲಿ ಯಾರು ಹೇಳೋರು ಯಾರು ಇಲ್ಲ ತಿಳ್ಕೊಂಡಿದೇನು? ಅಂತ ತಪ್ಪು ದಾರಿ ಹಿಡಿಯವನಲ್ಲ ಅತ್ತಿಗೆ ಈ ನಿನ್ನ ಮೈದನ. 1 ವಾರ ಮನೆ ಮರೆಸು ತಿರುಗಿದರು ಅಣ್ಣ ಅತ್ತಿಗೆಯರನ್ನ ಹೆಸರನ್ನ ಉಳಿಸಲಿಕ್ಕೆ ಹೋಗಿದ್ದೆ ಗೊತ್ತೇನಮ್ಮ. ಅಣ್ಣ ಅತ್ತಿಗೆಯರ ತುತ್ತು ಮಾಡಿದ ಉಣಿಸಿದ ಇಂದು ಶಾಂತವಾಗಿ ರಾಜ ಮಟ್ಟದ ಕಣಕ್ಕೆನೆ ಸೊಡ್ಡು ಬಾರಿಸಿ ಕಣಕ್ಕಿತ್ತ ನಿನ್ನ ಈ ನಿನ್ನ ತಮ್ಮ ನೋಡಿ ಬಹಳ ಸಂತೋಷ ಆಯ್ತು ಸೋದರ. ನಿನಗೆ ನಾನು ಅಣ್ಣನಾಗಿ ಜನಿಸಿ ಬಂದಿದ್ದಕ್ಕೂ ಸ್ವಾರ್ಥಕವಾಯ್ತು. ಸ್ವಾಮಿ, ಹುಲಿ ಹೊಟ್ಟೆಯಲ್ಲಿ ಹುಲಿ ಹುಟ್ಟುತ್ತದೆ, ಇಲಿ ಹುಟ್ಟಿದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ನಿಮ್ಮ ಅಪ್ಪಾಜಿಯವರು ಕರಾಟೆ ವೀರ, ಕಲಿಯುಗದ ಧೀರ ಅಂತ ಹೆಸರನ್ನು ಪಡೆದುಕೊಂಡು ಬಂದವರು. ಅವರ ಹೆಸರು ಈಗ ಅಮರವಾಗಿರ್ಬೇಕಂದ್ರೆ ಅದು ಇವರಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ಇವ್ರು ಇದೇ ರೀತಿ ಹೆಸರು ಗಳಿಸಬೇಕು ಅನ್ನೋದೇ ನನ್ನ ಆಸೆ. ಹಾ ಮೈದುನ, ಇನ್ನೊಂದು ಮಾತು ಹೇಳ್ತೀನಿ ಕೇಳು. ನೀನ್ ಯಾವಾಗ್ಲೂ ಸತ್ಯ, ನ್ಯಾಯ, ನೀತಿ, ಧರ್ಮ ಎಲ್ಲಿರ್ತದೆಯೋ ಅಲ್ಲಿ ತಲೆಯನ್ನು ಎತ್ತಿ ನಿಂತಿರ್ಬೇಕು. ಹಾಗೂ ಎಲ್ಲಿ ಅನ್ಯಾಯ ಅತ್ಯಾಚಾರ ಕಾಣಿಸುತ್ತದೆಯೋ ಅಲ್ಲಿ ಮಾತ್ರ ನಿನ್ನ ತಲೆ ತಗ್ಗಿಸಬಾರ್ದು. ಅಷ್ಟೇ ಅಲ್ಲ ತಮ್ಮ, ಭೂತಾಯಿ ಒಡಲಿಗೆ ಜನಿಸಿ ಗಂಡು ಅನಿಸಿಕೊಂಡವರು ನಾವು. ನಾಯಕ್ಕಾಗಿ ರಕ್ತ ಹರಿಯಲಿ, ಭೂತಾಯಿ ಸೇವೆಗಾಗಿ ಪ್ರಾಣ ಹೋಗಲಿ, ಭಾರತ ಕನ್ನಡ ನಾಡಿನ ಮಾನ ರಕ್ಷಣೆಗಾಗಿ ದೇಹ ಉರುಳಲಿ. ಆದರೆ ಸತ್ಯವೊಂದು ಎಂದೊಂದು ಕೈ ಬಿಡಬೇಡ. ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿಸದೆ ನೋಡಬೇಡ. ಇದೇ ನನ್ನ ಆಸೆ.
ಸತ್ಯವಾಗಿಯೂ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತರ ವ್ಯಾಪಾರಸ್ಥರಿಗೆ ಸಿಗುವ ಸ್ವಪ್ನವಾಗಿ ನ್ಯಾಯ ದೇವತೆರೆತ್ತ ರೌಡಿಗಳನ್ನು ತಲೆ ಮೇಲೆ ಕಾಲಿಟ್ಟು ಈ ನಾಡನ್ನು ಉಳಿಸುವ ಭೂತಾಯಿಗಾಗಿ ದುಡಿವೆ, ಭೂತಾಯಿಗೆ ಮಗನಾಗಿಯೇ ಮಡಿವೆ. ಅಂದಾಗ ಸೋದರ, ರೈತನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕವಾಗ್ತದೆ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನ ಮಬ್ಬರನ್ನು ಜಬರ್ಸ್ತಿ ತಿನ್ನುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ ತಳಗೆ ನಿಂತಿ ಕೈ ಚಾಚಿ ಸಂಬಳ ತೆಗೆದುಕೊಳ್ಳದೆ 10 ಜನರಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನ ಬಿತ್ತಿ ಬೆಳೆದ ಜೋಡೆತ್ತ ಕಟ್ಟಿ ಬಿತ್ತಿ ಬೆಳೆದ ಈ ರೈತನಾಗಬೇಕು. ನಿಜ ತಾನೇ? ನಿಜ ಅಣ್ಣ, ನಿಜ. ಏನೇ ಆಗಲಿ ನೆಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮವನ್ನು. ಗಂಗಾ, ತಮ್ಮ ಹಸಿದು ಬಂದಂತೆ ಕಾಣ್ತದೆ. ಈ ಭೂತಾಯಿ ಪ್ರಸಾದವನ್ನು ಕೊಟ್ಟು ಬಿಡು, ಊಟ ಮಾಡಲಿ. ನೀನು ಬರ್ಬೇಕಿತ್ತಣ್ಣ. ನಾನು ಇನ್ನೂ ಶೇಂಗಾ ಬೆಳಿಗ್ಗೆ ನೀರು ಹಾಯಿಸಿ ಬರ್ತೇನಪ್ಪ, ನೀನು ಊಟ ಮಾಡಿ ಹೋಗು. ಆಯ್ತು. ಅತ್ತಿಗೆ ಆ ಬುಟ್ಟಿ ಒಯ್ಲೆ ಆ ಕಡೆಗೆ. ಆಯ್ತು. ಕಾಲ ಮತ್ತು ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲಿದ್ದು. ಕಷ್ಟ ಸುಖವೋ ನೋವು ನಲಿವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತು ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲಿದ್ದು. ಕಷ್ಟ ಸುಖವೋ ನೋವು ನಲಿವೋ ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತು ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲಿದ್ದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ಎಂಬ ಮಾತವು. ಮೇಲಿದ್ದವ ಮತ್ತೆ ಕೆಳಗಾಗುವ ಈ ಯಾತ್ರೆಗೆ ಕೊನೆ ಮೊದಲೆಲ್ಲವೂ. ಎದುರಲ್ಲಿ ಎದುರಾಗ ಬೆಸೆವರು ಕತ್ತಿ ಬರದಾಗ ಕಾಲ ಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲ ಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಕರೆ ಹಾಕಿ ಒಂದು ಮಾಡಿರಿ. ಕಾಲ ಮತ್ತು ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲಿದ್ದು. ಸ್ನೇಹವೇ ನಮ್ಮ ಬಲವೆಂದಿಗೂ, ಮುಡುಪಾಗಲಿ ಸ್ನೇಹ ಬಲವಂದಿಗೂ. ಈ ಸ್ನೇಹವೇ ನಮ್ಮ ಬಲವೆಂದಿಗೂ, ಮುಡುಪಾಗಲಿ ಎಂದು ಈ ಹಾಗೆ. ಎದುರಲಿ ಪ್ರೀತಿ ಅನುರಾಗ, ಸೇವರು ಕತ್ತಿ ಬರದಾಗ ಕಾಲ ಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲ
ಕರು ಹಾಕಿ ಒಂದು ಮಾಡಿರಿ ಈಗಿನ ಗೋಡು ನಾವೆಲ್ಲ ಹಿರಿಯಾದರೆ ನೀನಿಲ್ಲ ಈಗಿನ ಗೋಡು ನಾವೆಲ್ಲ ಹಿರಿಯಾದರೆ ನೀನಿಲ್ಲ ಮನಗಳು ಸೇರಿದರೆ ತುಂಬಿನ ಮನೆಯಂತೆ ಮನಗಳು ಸೇರಿದರೆ ತುಂಬಿನ ಮನೆಯಂತೆ ತುಂಬಿನ ಮನೆಯ ಮನೆ ಕರೆಯಲಿ ನಗುವಿನ ಸ್ವರೆಯಂತೆ ಈಗಿನ ಗೋಡು ನಾವೆಲ್ಲ ಹಿರಿಯಾದರೆ ನೀನಿಲ್ಲ ಈಗಿನ ಗೋಡು ನಾವೆಲ್ಲ ಹಿರಿಯಾದರೆ ನೀನಿಲ್ಲ ಪುಟ್ಟಿಯನ್ನು ಆ ಕಡೆ ಒಯ್ಲೆ ಹತ್ತಿಗೆ. ಆಯ್ತಪ್ಪ. ಅಲ್ಲ ರೀ, ನಮ್ಮ ತಮ್ಮ? ಶಕ್ತಿ ಅದೆಷ್ಟು ತುಂಟರಿದ್ದಾನೆ ರೀ. ತಮ್ಮ, ನಾನು ಶೆಕದ ಬೆಳಿಗ್ಗೆ ನೀರಾಸಿ ಬರ್ತೇನೆ, ಮನೆ ಕಡೆ ಹೋಗ್ಬಿಡಪ್ಪ. ಆಯ್ತಾಯ್ತ್ರಿ, ಅವನು ಹೋದ್ನಾ? ಅವನು ತುಂಬಾ ತುಂಟರಿದ್ದಾನೆ ರೀ ನಮ್ ಶಕ್ತಿ. ತುಂಟನಿದ್ದರು ಬಹದೂರ ಭಂಟನಿದ್ದಾನೆ ನನ್ನ ತಮ್ಮ. ಹೌದು ಸ್ವಾಮಿ, ಜನ್ಮ ಜನ್ಮಾಂತರದಲ್ಲಿ ಅವನೇ ನನ್ನ ಮಗನಾಗಿ, ನೀವೇ ನನ್ನ ಪತಿಯಾಗಿ ಬರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ನೋಡಿ, ನೀವು ಹೋಗಿ ಶೇಂಗಾ ಬೆಳೆಗೆ ನೀರ್ ಹಾಯಿಸಿ ಎತ್ತುಗಳಿಗೆ ಹುಲ್ಲು ಹಾಕಿ ಮನೆಗೆ ಬಂದ್ಬಿಡಿ, ನಾನ್ ಮನೆಗೆ ಹೋಗ್ತೀನಿ. ಎಲ್ಲಿ ಮಾತಿನಲ್ಲಿ ಮೋಡಿ ಹಾಕಿ ಗಂಗಾ ನದಿ ಅಂತ ತುಳಿದುಳಂತ ಹಾಗೆ ಹೊರಟೆ ಬಿಟ್ಟಿಯಲ್ಲ. ತನುವನ್ನು ಉಂಡು ಅನ್ನರಾಗದ ಅಲಿಗಳಂತೆ ಚಿಂಪಾದ ತಂಗಾಳಿಯಲ್ಲಿ ಒಂದು ಇಂಪಾದ ಗೀತೆ ಹಾಡಬೇಡ ನನ್ನ ಚಿನ್ನ. ಮತ್ತೆ ಶುರುವಾಯ್ತು ನಿಮ್ಮ ಹುಡುಗಾಟಿಕೆ. ನೋಡಿ, ನಾನು ಹಾಡಿದ್ರೆ ನಿಮ್ಗೆ ಹಸಿವು ಮನ ದಣಿಯುವುದೇನು? ಹಸಿರು ಸೀರೆ ಹುಟ್ಟ ಸಿಂಗರ್ಸು ನನ್ನ ಭೂಮತಾಯಿ, ಮನ ಕೂಡ ತಣಿದು ಹಾಡಲಿ. ನನ್ನೊಲವೇ ನೀ ಬಾರಿ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿನ ಕಾಣಿಕೆ ದಾರಿ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಬಾರೆ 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 ನನ್ನ
ಸರಿಯದೆ ಮನವೇ ಚೆಲುವೆ ಬಳಿವಾ ಬಳಿ ಬಂದು ಸಿಹಿ ಮುತ್ತು ರಾಧಾ ರಮಣ ಶಿಲೆಗಳು ಸಂಗೀತವ ಹಾಡಿವೆ ಶಿಲೆಗಳು ಸಂಗೀತವ ಹಾಡಿವೆ ಅನುಕ್ಷಣ ಕುಣಿಯುತ್ತಲೇ ತಾಯನೇ ಇಷ್ಟಾಗ್ನಿ ಭೂಮಿ ತಾಯನೇ ಇಷ್ಟಾಗ್ನಿ ಯಮುಯಿನು ನಾನು ನಿನ್ನ ಮೆಚ್ಚಿದೆ ಯಮುಯಿನು ನಾನು ನಿನ್ನ ಮೆಚ್ಚಿದೆ ಹೇ ಬ್ಯೂಟಿ ಹೇ ನಾಟಿ ಲಾ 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 la